नमस्कार वीक्षक रिव्यू चानल स्वागत नम सौख्य गांवकर् कुमारस्वामी तुमकूर कुंचटिक वक्कलिग समावेश इडी राज्य गमन से मुंदिन सीएम नाने अंत घोषणे माड्बिट्टिदारे कुमारस्वामी स्टेटमेंट ओत्ति सल हेळ्तारे मुंदिन मुख्यमंत्री नाने आगोदु अदु हेगे अंत केळोदिक्के बरबेडि आदरे कर्नाटक राज्य 2023 चुनाव बलिक मुख्यमंत्री आगोदु नाने अंत कुमारस्वामी कोट्टिरो हिंदिदे दोड्ड रहस्य HDK कॉन्फिडेंस हंत मेलक्के होगिद हेगे वेरी इंटरेस्टिंग विचार नि मुंदे इड्ता इद्दीवि मिस मार्ते नम्म चानल ना सब्सक्राइब माडि बेल बटन क्लिक माड्रे एल्ल अपडेट्स निम्मन्न तलुपुत्ते ಎಸ್ ವೀಕ್ಷಕರೇ ಕುಮಾರಸ್ವಾಮಿ ಅವರು ಏನೇನು ಮಾತಾಡಿದ್ರು ಪ್ರಮುಖವಾಗಿ ಇಲ್ಲಿ ಗಮನ ಸೆಳೆದಿದ್ದು ನಾನೇ ಸಿಎಂ ಅನ್ನೋ ಹೇಳಿಕೆ ಜೊತೆ ಜೊತೆಗೆ ನನ್ನನ್ನು ಬಿಜೆಪಿಯ ಬಿ ಟೀಮ್ ಅಂದುಕೊಂಡ್ರು ಪರವಾಗಿಲ್ಲ ಬಸವರಾಜ ಬೊಮ್ಮಾಯಿ ಅವರ ಜೊತೆ ನನ್ನ ಸಂಬಂಧ ಚೆನ್ನಾಗಿದೆ ಮೀಸಲಾತಿ ಬಗ್ಗೆ ನಾನು ಮಾತನಾಡ್ತೀನಿ ಹಾಗೆ ಸಮುದಾಯದ ಶ್ರೀಗಳು ನನ್ನ ಬಗ್ಗೆ ಏನು ನಂಬಿಕೆ ಇಟ್ಟಿದ್ದಾರೋ ಅದನ್ನು ಸತ್ಯ ಮಾಡ್ತೀನಿ ನಾನು ಮುಖ್ಯಮಂತ್ರಿ ಆಗುವ ಮೂಲಕ ಅನ್ನೋ ಬಹಿರಂಗ ಹೇಳಿಕೆ ಈ ಆತ್ಮವಿಶ್ವಾಸದ ಮಾತುಗಳು सो ಒಂದಿನ ಬಿಜೆಪಿ ಬಿ ಟೀಮ್ ಅಂದ್ರೂ ಪರವಾಗಿಲ್ಲ ಅಂತಾರೆ ಮತ್ತೊಂದಿನ ಕಾಂಗ್ರೆಸ್ ಬಗ್ಗೆ ಸ್ವಲ್ಪ ಸಾಫ್ಟ್ ಆಗಿ ಇಡಿ ದಾಳಿ ಯಾಕೆ ಕಾಂಗ್ರೆಸ್ ನವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಬಿಜೆಪಿ ಗರು ಅಲ್ಲಿ ಯಾರು ತಪ್ಪು ಮಾಡೇ ಇಲ್ವಾ ಅಂತ ಬಿಜೆಪಿಯನ್ನ ಅಟ್ಯಾಕ್ ಮಾಡ್ತಾರೆ ಹಾಗಾದ್ರೆ ಕುಮಾರಸ್ವಾಮಿ ದೇವೇಗೌಡರ ಸ್ಟ್ರಾಟಜಿ ಏನು ಅವರ ಒಲವು ಕಾಂಗ್ರೆಸ್ ನ ಕಡೆಗೋ ಬಿಜೆಪಿ ಕಡೆಗೋ ಅನ್ನೋ ಕನ್ಫ್ಯೂಷನ್ ಹೇಳ್ತಾ ಇದೆಯಲ್ವಾ ಇಲ್ಲಿರೋ ರಣತಂತ್ರವೇ ಬೇರೆ ಮೊದಲು ತನ್ನ ಪರವಾಗಿ ಅಲೆ ಏಳಬೇಕು 2018 ರಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಅವರ ಪರವಾದ ಅಲೆ ಹಳೆ ಮೈಸೂರು ಭಾಗದಲ್ಲಿ ವಿವಿಧ ಸಮಸ್ಯೆಗಳ ನಡುವೆಯೂ ಅವರಿಗೆ ಒಂದಿಷ್ಟು ಒಳ್ಳೆ ಸ್ಥಾನಗಳನ್ನು ತಂದುಕೊಡ್ತು ಅದೇ ರೀತಿ ಈ ಬಾರಿ ಮೊದಲು ತನ್ನ ಪರವಾಗಿ ಅಲೆ ಏಳಬೇಕು ಆ ಟ್ರೆಂಡ್ ಸೃಷ್ಟಿಯಾಗಿಬಿಟ್ರೆ ತಾನು ಅಂದುಕೊಂಡಂತೆ ಎಲ್ಲ ಸರಿ ಹೋಗುತ್ತೆ ಅನ್ನೋ ದೊಡ್ಡ ಲೆಕ್ಕಾಚಾರ ಯಾವ ರೀತಿ ಒಕ್ಕಲಿಗ ಸಮುದಾಯದಲ್ಲಿ ಮುಖ್ಯಮಂತ್ರಿ ಆಗುವಂತ ಚಾನ್ಸ್ ಇರೋದು ಕುಮಾರಸ್ವಾಮಿ ಅವರಿಗೆ ಮಾತ್ರ ಅನ್ನೋ ನಂಬಿಕೆ ಹುಟ್ಟಿಸಬೇಕು ಅಲ್ಲಿ ಡಿಕೆ ಶಿವಕುಮಾರ್ ಅವರು ಸಿಕ್ಕಾಪಟ್ಟೆ ಪ್ರಯತ್ನ ಮಾಡ್ತಿದ್ದಾರಲ್ವಾ ಸಮುದಾಯ ಸೆಳೆಯೋದಿಕ್ಕೆ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗರ ವಿಶ್ವಾಸ ಗಳಿಸೋದಿಕ್ಕೆ ನೀವು ಅವಕಾಶ ಕೊಟ್ಟರೆ ನನ್ನ ಜೊತೆಗೆ ನಿಂತರೆ ನಾನು ಮುಖ್ಯಮಂತ್ರಿ ಆಗ್ತೀನಿ ಅವತ್ತು ಎಸ್ಎಂ ಕೃಷ್ಣ ಅವರ ಜೊತೆಗೆ ಹೇಗೆ ಇಡೀ ಹಳೆ ಮೈಸೂರು ಭಾಗದ ಒಕ್ಕಲಿಗ ಸಮುದಾಯ ನಿಂತಿತ್ತೋ ಅದೇ ತರ ನನ್ನ ಕೈಗೆ ಬಲ ತುಂಬಿ ಅಂತ ಅವರು ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದ್ದಾರೆ ಆದರೆ ಸಮುದಾಯಕ್ಕೆ ಕ್ಲಿಯರ್ ಆಗಿರೋ ಮೆಸೇಜ್ ಅನ್ನು ಪಾಸ್ ಮಾಡೋದು ಕಾಂಗ್ರೆಸ್ಗೆ ನೀವು ಅಧಿಕಾರ ಕೊಟ್ಟರೆ ಅಲ್ಲಿ ಸಿದ್ದರಾಮಯ್ಯನವರ ಕೈ ಮೇಲಾಗುತ್ತೆ ಹೊರತು ಡಿಕೆಶಿಗೆ ಅವಕಾಶ ಸಿಗೋ ಚಾನ್ಸ್ ತುಂಬ ಕಡಿಮೆ ಸೊ JDS-ಗೆ ನೀವು ಮತ ಹಾಕಿದ್ರೆ ಕಡೆಗೆ ಮೈತ್ರಿ ಮೂಲಕ ಆದರೂ ನಮಗೆ ಸರ್ಕಾರ ಮಾಡೋದಕ್ಕೆ ಅಧಿಕಾರ ಹಿಡಿಯೋದಕ್ಕೆ ಅವಕಾಶ ಸಿಗುತ್ತೆ ಡಿಕೆಗೆ ಹಾಕಿದ್ರೆ ಎಲ್ಲ ವ್ಯರ್ಥವಾಗ್ಬಿಡುತ್ತೆ ನೀವು ಕೊಟ್ಟ ಸಪೋರ್ಟು ಈಗ 2023 ಬರೋದೇ ಅತಂತ್ರ ಫಲಿತಾಂಶ ನೀವು ಕಾಂಗ್ರೆಸ್ಗೆ ಸಪೋರ್ಟ್ ಕೊಟ್ಟರು ಅದು ವೇಸ್ಟ್ ಆಗಿಬಿಡುತ್ತೆ ಯಾಕಂದರೆ ಬಿಜೆಪಿ ಕಾಂಗ್ರೆಸ್ ಇಬ್ಬರಲ್ಲಿ ಯಾರು ಬಹುದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದ್ರು ನಮ್ಮ ಜೊತೆ ಬರಲೇಬೇಕು ನಮ್ಮನ್ನು ಬಿಟ್ಟು ಅವರು ಸರ್ಕಾರ ಮಾಡೋಕ್ಕಾಗಲ್ಲ ಸೊ ನಾನೇ ಸಿಎಂ ಆಗೋದು ನೀವು ಅಲ್ಲಿ ಇಲ್ಲಿ ಮತ ಹಾಕಿ ವೇಸ್ಟ್ ಮಾಡ್ಕೋಬೇಡಿ ನಿಮ್ಮ ಸಂಪೂರ್ಣ ಬಲವನ್ನು JDS-ಗೆ ತುಂಬಿ ನಮ್ಮ ಜೊತೆ ನಿಲ್ಲಿ ಅನ್ನುವಂಥ ಅಲೆಯೆಬ್ಬಿಸ್ತಾ ಇದ್ದಾರೆ ಕುಮಾರಸ್ವಾಮಿ ಮತ್ತೆ ಮತ್ತೆ ನಾನೇ ಮುಖ್ಯಮಂತ್ರಿ ಆಗೋದು ಯಾರಾದರೂ ಹೆಚ್ಚು ಸೀಟ್ಸ್ ಗೆಲ್ಲಿ ನಾನೇ ಮುಖ್ಯಮಂತ್ರಿ ಆಗೋದು ಅದೇ ಸತ್ಯ ಅನ್ನುವಂಥ ಮೆಸೇಜನ್ನು ಕ್ಲಿಯರ್ ಆಗಿ ಪಾಸ್ ಮಾಡುವ ಮೂಲಕ ತನ್ನ ಕಾರ್ಯ ಸಾಧನೆ ಮಾಡೋದಕ್ಕೆ ಬಿಗ್ ಸ್ಟ್ರಾಟಜಿಯನ್ನು ರೆಡಿ ಮಾಡಿದ್ದಾರೆ ಒಂದು ಕಡೆಗೆ ಕಾಂಗ್ರೆಸ್ನ ಜೊತೆಗೂ ದಾರಿ ಓಪನ್ ಇಟ್ಕೊಂಡಿದ್ದಾರೆ ನಾಳೆ ಹೇಳೋದಿಕ್ಕಾಗಲ್ಲ ಪರಿಸ್ಥಿತಿ ಏನಾಗುತ್ತೆ ಅಂತ ಮತ್ತೊಂದು ಕಡೆ ಬಿಜೆಪಿಯ ಜೊತೆಗೆ ಬಾಗಿಲು ಸಂಪೂರ್ಣ ಮುಚ್ಚದಂತೆ ಕಾಳಜಿ ವಹಿಸ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು ದೇವೇಗೌಡರ ಸಲಹೆ ಇರುವುದು ಕರ್ನಾಟಕದ ಮಟ್ಟಿಗೆ ನೋಡೋದಕ್ಕೆ ಹೋದರೆ ಕಾಂಗ್ರೆಸ್ನ ಸಖ್ಯ ನಮಗೆ ಬೆಸ್ಟ್ ಬಿಜೆಪಿಗೆ ಹೋಲಿಸಿದ್ರೆ ಯಾಕಂದರೆ ಅವರು ಸಿದ್ದರಾಮಯ್ಯನವ್ರ ಜೊತೆ ಬೇಕಾದಷ್ಟು ಸಮಸ್ಯೆ ಘರ್ಷಣೆ ಇರಬಹುದು ಕುಮಾರಸ್ವಾಮಿ ಅವರಿಗೆ ಆದರೆ ಬಿಜೆಪಿ ಜೊತೆ ಕೈ ಜೋಡಿಸ್ಬಿಟ್ರೆ ನಾಳೆ ಅವ್ರಿಗೆ ಲಾಭ ಮಾಡಿಕೊಟ್ಟಂಗೆ ಆಗುತ್ತೆ ನಮ್ಮನ್ನು ಕಂಪ್ಲೀಟಾಗಿ ಆವರಿಸ್ಕೊಂಡು ನಮ್ಮ ಅಸ್ತಿತ್ವಕ್ಕೆ ಧಕ್ಕೆ ಉಂಟಾಗುವ ಚಾನ್ಸಸ್ ಇರುತ್ತೆ ಅವರು ನುಂಗ್ ಹಾಕಿಬಿಡ್ತಾರೆ JDS-ಅನ್ನು ಬೇರೆ ರಾಜ್ಯಗಳಲ್ಲಿ ಇದಾಗಿದೆ ಹಾಗಾಗಿ ನಾವು ಮೈ ಮರಿಬಾರ್ದು ಅನ್ನುವಂತಹ ಕಿವಿ ಮಾತು ಹೇಳಿದ್ದಾರೆ ಕುಮಾರಸ್ವಾಮಿ ಅವ್ರ ಲೆಕ್ಕಾಚಾರ ಇದೆಲ್ಲದರ ನಡುವೆ
ಎರಡೂ ದಾರಿ ಓಪನ್ ಇರೋದು ಇರಲಿ, ಆದರೆ ಮುಖ್ಯಮಂತ್ರಿ ಆಗೋದು ನಾನೇ ಅನ್ನೋದನ್ನು ಪದೇ ಪದೇ ಹೇಳುವ ಮೂಲಕ ತನ್ನ ಪರವಾಗಿ ಹಳೆ ಮೈಸೂರು ಭಾಗದಲ್ಲಿ ಮತ್ತೆ ಅಲೆ ಗಟ್ಟಿಯಾಗಬೇಕು. ಈ ಮೂಲಕ ಕಾಂಗ್ರೆಸ್ಸೋ ಬಿ ಜೆ ಪಿನೋ ಯಾರೇ ಸರ್ಕಾರ ಮಾಡಬೇಕಂದ್ರೂ ನಾವಿರಲೇಬೇಕು, ನಮ್ಮನ್ನು ಬಿಟ್ಟು ಒಂದು ಹೆಜ್ಜೆನು ಮುಂದಕ್ಕಿಡೋಕ್ಕಾಗಬಾರ್ದು ಅಂಥ ಸ್ಥಿತಿ ಸೃಷ್ಟಿಯಾಗಬೇಕು ಅನ್ನೋದು ಕುಮಾರಸ್ವಾಮಿಯವರ ಮಹಾರಣತಂತ್ರ. ಸಮುದಾಯ ನನ್ನನ್ನು ಕೈ ಬಿಟ್ಟರೆ ಕೆಟ್ಟ ಹಾಗೆ ಅನ್ನುವಂಥ ಮೆಸೇಜನ್ನು ಪಾಸ್ ಮಾಡೋದಕ್ಕೆ ನಾನೇ ಸಿ ಎಂ ಅನ್ನುವಂಥ ಗಟ್ಟಿ ಧ್ವನಿಯನ್ನು ಎತ್ತಿರೋದು ಕುಮಾರಸ್ವಾಮಿಯವರು. ವೀಕ್ಷಕರ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಥ್ಯಾಂಕ್ ಯು.